ಮೃಷ್ಟಾನ್ನ ಭೋಜನಕ್ಕೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಒಂದು ಹರ್ಬಲ್ ಟೀ ಇಮ್ಯುನಿಟಿ ಬೂಸ್ಟರ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು ಶುಂಠಿ, ಅರಿಶಿಣ, ನಿಂಬೆಹಣ್ಣು, ಜೇನುತುಪ್ಪ, ಕಾಳುಮೆಣಸು. ಈ ಶುಂಠಿಯ ಹೊರಪದರವನ್ನು ಅಂದರೆ ಚರ್ಮ ಸ್ಕಿನ್ ಇದೆಯಲ್ಲ ಅದನ್ನು ಬಹಳ ತೆಳುವಾಗಿ ತೆಗೆದಿಟ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ. ಹಾಗೆ ಅರಿಶಿಣದ್ದು ಕೂಡ. ಅರಿಶಿಣ ಒಣಗೋಕ್ಕೆ ಮುಂಚೆ ಹೀಗಿರುತ್ತೆ. ಒಣಗಿದ ನಂತರ ಅರಿಶಿಣದ ಕೊಂಬು ಅಂತ ಉಪಯೋಗಿಸ್ತೀವಿ. ಒಂದು ಪಕ್ಷ ಇದು ಸಿಕ್ಕಿಲ್ಲ ಅಂತ ಅಂದರೆ ಒಳ್ಳೆಯ ಬ್ರ್ಯಾಂಡಿನ ಅರಿಶಿಣದ ಪುಡಿಯನ್ನು ಕೂಡ ಉಪಯೋಗಿಸ್ಬೋದು. ಈಗ ಈ ಶುಂಠಿ ಮತ್ತು ಅರಿಶಿಣವನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸ್ಕೊಳ್ಳೋಣ. ಇದನ್ನು ಈ ಸಣ್ಣ ಹೊರಳಿಗೆ ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಒಂದು ಪಕ್ಷ ಇದಿಲ್ಲ ಅಂತ ಹೇಳಿದರೆ ನೀವು ಶುಂಠಿಯನ್ನು ಮತ್ತು ಅರಿಶಿಣವನ್ನು ತುರಿದುಕೊಳ್ಬೋದು, ಅಥವಾ ಚಪಾತಿ ಲಟ್ಟಣಿಗೆಯಲ್ಲಿ ಕೂಡ ಇದನ್ನು ಜಜ್ಜಿಟ್ಕೊಳ್ಬೋದು. ಈಗ ಅರ್ಧ ಚಮಚದಷ್ಟು ಕಾಳುಮೆಣಸು, ಇದನ್ನು ಕೂಡ ದರಿದರಿಯಾಗಿ ಕುಟ್ಕೊಳ್ಳೋಣ. ಇದೀಗ ಆಗಿದೆ. ಹೆಚ್ಚು ಮೆಣಸು ಹಾಕೋದು ಬೇಡ. ಶುಂಠಿ, ಅರಿಶಿಣ ಹಾಗೂ ಕಾಳುಮೆಣಸು ಎಲ್ಲವನ್ನು ಜಜ್ಜಿಟ್ಕೊಂಡಾಗಿದೆ. ಈಗ ಅರ್ಧ ಲೀಟ್ರ್ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಬಿಸಿಯಾದ ತಕ್ಷಣ ಜಜ್ಜಿಟ್ಕೊಂಡಿರೋ ಈ ಎಲ್ಲ ಪದಾರ್ಥವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಟೀ ಕಡಿಮೆ ಅಂತ ಅಂದರೂ 10 ನಿಮಿಷ ಕುದಿಸ್ಬೇಕಾಗತ್ತೆ. ಸಮಯ ಇದ್ದ ಪಕ್ಷದಲ್ಲಿ 10ರಿಂದ 15 ನಿಮಿಷ ಕುದಿಸ್ಕೊಳ್ಬೋದು. ಈಗ ಟೀ ಚೆನ್ನಾಗಿ ಕುದ್ದಿದೆ. ಇದನ್ನು ಒಂದು ಸರ್ವಿಂಗ್ ಕಪ್ಗೆ ಸೋಸ್ಕೊಳ್ತಾ ಇದ್ದೀನಿ. ಸರ್ವ್ ಮಾಡೋದ್ರ ಮುಂಚೆ ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಗೂ ಅರ್ಧ ಚಮಚದಷ್ಟು ಜೇನುತುಪ್ಪ, ಇದೆರಡನ್ನು ಬೆರೆಸಿ ನಾವು ಟೀ ಸರ್ವ್ ಮಾಡ್ಬೋದು. ಇದನ್ನು ಬೆಳಗ್ಗೆ ಮಧ್ಯಾಹ್ನ ಯಾವಾಗ ಬೇಕಾದರೂ ನಾವು ತಗೊಳ್ಬೋದು. ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಸ್, ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಎಲ್ಲವೂ ಇದರಲ್ಲಿ ಹೆಚ್ಚಾಗಿದೆ. ಆರೋಗ್ಯದಾಯಕವಾದ ಹರ್ಬಲ್ ಟೀ.